ವಕ್ಫ್ ರಾಜ್ಯದ ರೈತರಿಗೆ ಇದರ ಅರ್ಥ ಗೊತ್ತಿದೆಯೋ ಇಲ್ವೋ ಆದರೆ ಈ ಪದ ಕೇಳಿದ್ರೆ ಸಾಕು ನಿದ್ದೆಯಲ್ಲೂ ಬೆಚ್ಚಿ ಬೀಳ್ತಿದ್ದಾರೆ ಜನ ಓಡಿ ಹೋಗಿ ತಮ್ಮ ಆಸ್ತಿ ದಾಖಲೆ ಸರಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿಕೊಳ್ಳುತ್ತಿದ್ದಾರೆ ಅಷ್ಟರ ಮಟ್ಟಿಗೆ ಈ ವಕ್ಫ್ ಎಂಬ ಪೆಡಂಭೂತ ಜನರನ್ನ ಭಯ ಬೀಳಿಸಿದೆ ಇದ್ದಬದ್ದ ಆಸ್ತಿ ಭೂಮಿ ಎಲ್ಲ ನಂದೇ ಅಂತ ನುಂಗಲು ಶುರು ಮಾಡಿದೆ ಇದೀಗ ವಕ್ಫ್ ವಿವಾದದ ಹಿಂದೆ ಸಚಿವ ಜಮೀರ್ ಅಹ್ಮದ್ ಇದ್ದಾರೆ ಅನ್ನೋದು ಸದ್ಯ ಕೇಳಿ ಬರ್ತಿರೋ ಆರೋಪ ಆಸೆ ಆಸ್ತಿ ಮಾಡ್ತು ದುರಾಸೆ ನಾಶ ಮಾಡ್ತು ಅನ್ನೋ ಮಾತಿದೆ ಈ ವಕ್ಫ್ ಬೋರ್ಡ್ದು ಗತಿಗೇಡಿತನದ ಪರಮಾವಧಿಯೋ ಏನೋ ಕಣ್ಣಿಗೆ ಕಂಡ ಭೂಮಿಯೆಲ್ಲ ನಂದೆ ಅನ್ನೋ ಜಾಯಮಾನ ಸಿಕ್ಕಿದ್ದೆಲ್ಲ ಬಡದು ಬಾಯಿಗೆ ಹಾಕೊಂಡು ಗುಳುಂ ಸ್ವಾಹ ಮಾಡೋ ಖಯಾಲಿ ಅದು ಅನ್ನ ನೀಡೋ ಭೂಮಿಯಾಗಿರ್ಲಿ ದೇಗುಲ ಮಠ ಮಾನ್ಯಗಳೇ ಆಗಿರ್ಲಿ ಆದರೂ ವಕ್ಫಿಗೆ ಇಂಥ ಹಪಾಹಪಿ ಬರೋದಕ್ಕೆ ಕಾರಣ ವಕ್ಫ್ ಸಚಿವ ಜಮೀರ್ ಅಹ್ಮದ್ ಖಾನ್ ಅನ್ನೋದು ಆರೋಪ ಜಮೀರ್ ಅಹ್ಮದ್ ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಇದು ಮನೆ ಮುಖ್ಯಮಂತ್ರಿ ಗಮನಿಸಿದ ನನ್ನ ತಂದೆ ನನ್ನ ವಕ್ಫ್ ಮಿನಿಸ್ಟರ್ ಆದ್ಮೇಲೆ ಮನೆ ಮುಖ್ಯಮಂತ್ರಿಗಳಿಗೆ ವರ್ಷಕ್ಕೆ ಒಂದ್ಸತಿ ನಾವು ರಿವ್ಯೂ ಮಾಡ್ಬೇಕಾಗ್ತದೆ ಮನೆ ಮುಖ್ಯಮಂತ್ರಿಗಳೇ ನಮ್ಮ ಇಲಾಖೆ ಸಂಬಂಧಪಟ್ಟಂಗೆ ಅವ್ರಿಗೆ ಬ್ರೀಫ್ ಮಾಡ್ಬೇಕಾಗ್ತದೆ ನಾನೆಲ್ಲ ಬ್ರೀಫ್ ಮಾಡುವಾಗ ಹೇಳಿದೆ ಸರ್ ಇಷ್ಟಿದೆ ಸರ್ ಹಿಂಗ ಆಸ್ತಿ ಇದೆ ಸರ್ ಇಷ್ಟೇ ನಮ್ಮ ಕೈಲಿರೋದು ಈ ತರ ಎನ್ಕರೇಜ್ಮೆಂಟ್ ಆಗಿದೆ ಅಂದಿದ್ದಕ್ಕೆ ಅವ್ರ ಆದೇಶ ಮೇಲೆ ನೀನ್ ಎಲ್ಲ ಕಡೆ ಹೋಗು ಎಲ್ಲ ಡಿಸ್ಟಿಕ್ ಅಲ್ಲಿ ಹೋಗು ನಿನ್ ವಕ್ಫ್ ಅದಾಲತ್ ಮಾಡಂತ ಮನೆ ಮುಖ್ಯಮಂತ್ರಿ ಸೂಚನೆ ಮೇಲೆ ನಾನು ಇಲ್ಲಿ ವಕ್ಫ್ ಅದಾಲತ್ ಮಾಡ್ತಾರದು ಒಂದು ಲಕ್ಷದ ಹತ್ತು ಸಾವಿರ ಎಕರೆಗೆ ವಕ್ಫ್ ಬೋರ್ಡ್ ಬೇಲಿ ಪರಿಷತ್ಗೆ ಲಿಸ್ಟ್ ನೀಡಿರೋ ವಕ್ಫ್ ಸಚಿವ ಜಮೀರ್ ರಾಜ್ಯದಲ್ಲಿ ವಕ್ಫ್ ಬೋರ್ಡ್ ಕಬಂದ ಬಾಹುವಲ್ಲ ಬ್ರಹ್ಮ ರಾಕ್ಷಸನಂತೆ ಬಾಯಿ ತೆರೆದಿರೋದು ಗೊತ್ತಿರೋ ವಿಚಾರ ಆಸ್ತಿ ದಾಖಲಾತಿಯಲ್ಲಿ ಅದೇ ಹೇಗೋ ಈ ವಕ್ಫ್ ಬಂದು ಒಕ್ಕರಿಸ್ತಾನೆ ಇದೆ ಮೊದಲೇ ಈ ವಕ್ಫ್ಗೆ ಆ ಪರಿ ಅಧಿಕಾರ ಇರಬೇಕಾದ್ರೆ ವಕ್ಫ್ ಸಚಿವರು ಅದಕ್ಕೆ ಕೈ ಜೋಡಿಸಿದ್ರೆ ಮತ್ತಷ್ಟು ಬಲ ಬರಲ್ಲ ಹೇಳಿ ಎಸ್ ಸಚಿವ ಜಮೀರ್ ಅಹ್ಮದ್ ಖಾನ್ ವಕ್ಫ್ ಆಸ್ತಿಗಳನ್ನೆಲ್ಲ ಗುರುತಿಸಿರೋ ಲಿಸ್ಟ್ ಅನ್ನ ಪರಿಷತ್ತಿಗೆ ಕೊಟ್ಟಿದ್ದಾರೆ ಜೊತೆಗೆ ವಕ್ಫ್ ಆಸ್ತಿಗಾಗಿ ಏನೆಲ್ಲ ಮಾಡಲಾಗಿದೆ ಅಂತ ಈ ಹಿಂದೆ ಪರಿಷತ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ ಜುಲೈ 2023ರಲ್ಲೇ ರಾಜ್ಯದಲ್ಲಿ ತಮಗೆ ಬೇಕಾದಂತ ಆಸ್ತಿಗಳನ್ನ ವಕ್ಫ್ ಬೋರ್ಡ್ ಲಿಸ್ಟ್ ಮಾಡಿಕೊಂಡಿದೆ ವಕ್ಫ್ ಲಿಸ್ಟ್ ಮಾಡಿದ ಲಿಸ್ಟ್ ಅನ್ನ ವಿಧಾನ ಪರಿಷತ್ಗೆ ಸಚಿವ ಜಮೀರ್ ಅಹ್ಮದ್ ಖಾನ್ ಸಲ್ಲಿಕೆ ಮಾಡಿದರು ಅಲ್ಲದೆ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಬರೋಬ್ಬರಿ 110,000 ಎಕರೆ ಜಮೀನನ್ನ ವಕ್ಫ್ ಗುರುತಿಸಿದೆಯಂತೆ 47,362 ಆಸ್ತಿಗಳು ವಕ್ಫ್ ಆಸ್ತಿ ಅಂತ ನೋಂದಣಿಯಾಗಿರೋ ಮಾಹಿತಿ ಇದೆ ಇದಷ್ಟೇ ಅಲ್ಲ ವಕ್ಫ್ ಆಸ್ತಿಗಳನ್ನು ರಚಿಸಲು ಸಚಿವರು ಟಾಸ್ಕ್ ಫೋರ್ಸ್ ರಚನೆ ಮಾಡಿದ್ದಾರೆ ಮನ್ರೇಗಾ ಅಡಿಯಲ್ಲಿ ಒತ್ತುವರಿ ತಪ್ಪಿಸಲು ಕ್ರಮ ವಹಿಸಿದ್ದು ಜೊತೆಗೆ ಮಾರಾಟವನ್ನು ತಡೆಯಲು ಕಾವೇರಿ ತಂತ್ರಾಂಶದಲ್ಲಿ ಪ್ಲಾಗಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದೆ ಎನ್ನುವ ಮಾಹಿತಿ ಇದೆ ವಿಜಯಪುರದಿಂದ ರಿವೀಲ್ ಆದ ವಕ್ಫ್ ಹುನ್ನಾರ ಈಗ ರಾಜ್ಯದ ತುಂಬಾ ಹರಡಿದೆ ಅನ್ನೋದು ಹಳೆ ಮ್ಯಾಟ್ರು ಅದರಲ್ಲೂ ರಾಜ್ಯದ ರೈತರ ಜಮೀನುಗಳೇ ಟಾರ್ಗೆಟ್ ಅನ್ನೋದು ಗೊತ್ತಿರೋ ವಿಚಾರ ಆದರೆ ಯಾವ ಜಿಲ್ಲೆಯಲ್ಲಿ ಎಷ್ಟೆಕರೆ ಲಿಸ್ಟ್ ಮಾಡಲಾಗಿದೆ ಅಂತ ನೋಡಿದರೆ 31 ಜಿಲ್ಲೆಗಳಲ್ಲಿ ತಮ್ಮ ಆಸ್ತಿಗಳಿದ್ದಾವೆ ಅಂತ ವಕ್ಫ್ ಬೋರ್ಡ್ ಲಿಸ್ಟ್ ಮಾಡಿದೆ ಬೆಂಗಳೂರು ನಗರದಲ್ಲಿ 3,326 ಎಕರೆ ವಕ್ಫ್ ಆಸ್ತಿಯ ಲಿಸ್ಟ್ ಆಗಿದೆ ಕಲಬುರಗಿಯಲ್ಲಿ 20,865 ಎಕರೆ ಲಿಸ್ಟ್ ಆಗಿದೆ ರಾಯಚೂರಲ್ಲಿ 10,156 ಎಕರೆ ಬೀದರ್ನಲ್ಲಿ 13,310 ಎಕರೆ ವಿಜಯಪುರದಲ್ಲಿ 13,570 ಎಕರೆ ಬಾಗಲಕೋಟೆಯಲ್ಲಿ 7,535 ಎಕರೆ ಚಿಕ್ಕೋಡಿಯಲ್ಲಿ 4,095 ಎಕರೆ ವಕ್ಫ್ ಆಸ್ತಿ ಅಂತ ಲಿಸ್ಟ್ ಮಾಡಲಾಗಿದೆ ಇವು ವಕ್ಫ್ ಗುರುತಿಸಿರೋ ಜಮೀನುಗಳಲ್ಲಿ ಹೆಚ್ಚಿನ ಪಾಲಿರೋ ಜಿಲ್ಲೆಗಳ ಲಿಸ್ಟ್ ಅಷ್ಟೇ ಆದರೆ ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲೂ ಈ ರೀತಿ ಆಸ್ತಿಗಳನ್ನು ಗುರುತಿಸಿ ಪಟ್ಟಿ ಮಾಡಲಾಗಿದೆ ಅದರ ಸಂಪೂರ್ಣ ಲಿಸ್ಟ್ ನ್ಯೂಸ್ ಫಸ್ಟ್ಗೆ ಲಭ್ಯ ಆಗಿದೆ ಒಟ್ಟಲ್ಲಿ ವಕ್ಫ್ ಬೋರ್ಡ್ ಜಮೀರ್ ಅಹ್ಮದ್ ಜುಗಲುಬಂದಿಯಿಂದಾಗಿ ತಲೆ ತಲಾಂತರಗಳಿಂದ ತಮ್ಮ ಹೊಲ ಗದ್ದೆಗಳನ್ನು ಉಳುಮೆ ಮಾಡಿಕೊಂಡು ಬರ್ತಿದ್ದ ರೈತರಿಗೆ ಗೊಂದಲ ಸೃಷ್ಟಿಯಾಗುವಂತಾಗಿದೆ ವಿಷ್ಣು ಪ್ರಸಾದ್ ಕ್ರೈಮ್ ಬ್ಯೂರೋ ನ್ಯೂಸ್ ಫಸ್ಟ್ ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ